ನಮಗೆ ಸ್ಟೇಟ್ ಫ್ಯಾಸಿಸಮ್ ಮತ್ತು ಸೊಸೈಟಿ ಸಿಸ್ಟಮ್ ಫ್ಯಾಸಿಸಮ್ ಬಗ್ಗೆ ನಾವು ನೋಡ್ತಾ ಇಲ್ಲ. ಕಾಂಗ್ರೆಸ್ ಬಂದ್ರೆ ಸಾಕು, ಬಿಜೆಪಿ ಬಂದ್ರೆ ಸಾಕು, ಹೋದ್ರೆ ಸಾಕು ಅನ್ನೋ ಒಂದು ಸ್ಟೇಟ್ ಫ್ಯಾಸಿಸಮ್ ನೆಲೆ ನೋಡ್ತಾ ಇದ್ದೀವಿ. ಆದರೆ ವ್ಯವಸ್ಥೆಯ ಫ್ಯಾಸಿಸಮ್ ಯಾರು ಎದುರಿಸ್ತಾರೆ ಅಥವಾ ಕಾಂಗ್ರೆಸ್ ಬಂದಮೇಲೆ ಸ್ಟೇಟ್ ಫ್ಯಾಸಿಸಮ್ ಕೊನೆಗೊಳ್ಳುತ್ತಾ, ಸಾಧ್ಯನೇ ಇಲ್ಲ. ಅದರ ಎಚ್ಚರಿಕೆಯನ್ನು ನಾನು ಈ ಪುಸ್ತಕವನ್ನು ಬರಿಬೇಕಾದ್ರೆ ನನ್ನ ಎಚ್ಚರಿಕೆಯಲ್ಲಿ ಇತ್ತದು. ನೋಡಿ, ಮೊನ್ನೆ ನಿನ್ನೆ ಸ್ಟೇಟ್ ಫ್ಯಾಸಿಸಮ್ ಅಂತಂದ್ವಿ, ಬಿ ಜೆ ಪಿ ಹೋಯಿತು, ಕಾಂಗ್ರೆಸ್ ಬರ್ತಂತಿದ್ದೀವಿ. ಹೊಸಪೇಟೆಯಲ್ಲಿ 20 ವರ್ಷದ ಮುಸ್ಲಿಮ್ ಅನ್ನ ಪ್ಯಾಲೆಸ್ಟೈನ್ ಡಿ ಪಿ ಹಾಕಿದಾರೆ ಅಂತ ಹೇಳ್ಬಿಟ್ಟು ಅವನ್ನ ಅರೆಸ್ಟ್ ಮಾಡಿದ್ದಾರೆ, ಸ್ಟೇಟ್ ಫ್ಯಾಸಿಸಮ್. ಇನ್ನು ಮೊನ್ನೆ ಬೆಂಗಳೂರಲ್ಲಿ ಮುಸ್ಲಿಮರಿಗೆ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಯಾವುದೋ ಸನಾತನ ಸಂಸ್ಥೆ ಕೊಟ್ಟಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಸ್ಟೇಟ್ ಫ್ಯಾಸಿಸಮ್. ನಾನು ಹೇಳ್ತಿರೋದು ಕಾಂಗ್ರೆಸ್ ಬರಬೇಕು ಬರಬಾರ್ದು ಅನ್ನೋದನ್ನು ದಾಟಿ ನಾವು ಯಾಕೆ ಯೋಚನೆ ಮಾಡ್ತಿಲ್ಲ, ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಸೊ ಸ್ಟೇಟ್ ಕೊಡೋದಿಲ್ಲ ಇದಕ್ಕೆ. ಸಿಸ್ಟಮ್ ಫ್ಯಾಸಿಸಮ್ ಅಂತೂ ನೋಡ್ತಾನೆ ಇದ್ದೀವಿ. ಮೊನ್ನೆ 20 ವರ್ಷದ ಮಗಳನ್ನ ಕೋಲಾರದಲ್ಲಿ ಕೊಂದಿರೋದನ್ನ ನೋಡ್ತಾ, ಇದು ಎಷ್ಟನೇ ಮರ್ಯಾದೆಗೆ ಇಡೋ ಹತ್ತೆ? ಇದು ಸ್ಟೇಟ್ ಫ್ಯಾಸಿಸಮ್. ಇದನ್ನ ಹೆಂಗೆ ಎದುರಿಸ್ತೀವಿ? ಈ ಸ್ಟೇಟ್ ಫ್ಯಾಸಿಸಮ್ಗೆ ಪಠ್ಯ ಪುಸ್ತಕಗಳನ್ನ ಕೊಟ್ಬಿಟ್ರೆ ಸ್ಟೇಟ್ ಫ್ಯಾಸಿಸಮ್ ಕೊನೆ ಆಗತ್ತಾ? ನನಗನ್ಸೋದು ನಮ್ಗೆ ಯಾರಿಗೂ ಅಂಬೇಡ್ಕರ್ ಹೇಳಿದಂಥ ಆ ಪಿರಮಿಡ್ ಸ್ಟ್ರಕ್ಚರ್ನ ಕ್ಯಾಸ್ಟ್ ಹೇರಾರಿಕೆ ಅರ್ಥನೇ ಆಗಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅರ್ಥ ಆಗಿದ್ದಿದ್ರೆ ನಾವು ಇಷ್ಟು ದಿಕ್ಕೇಡಿಗಳಾಗಿ ನಿಲ್ತಾ ಇರಲಿಲ್ಲ. ಈ ಮರ್ಯಾದೆಗೇಡ್ ಹತ್ತು ಬಗ್ಗೆ ಏನಾದರೂ ಒಂದು ಕಾರ್ಯಕ್ರಮ, ಏನಾದರೂ ಒಂದು ಯೋಜನೆ ಮಾಡ್ತಾ ಇದ್ವಿ, ಅಥವಾ ಸ್ಟೇಟ್ ಫ್ಯಾಸಿಸಮ್ಗೆ ಏನಾದರೂ ಒಂದು ನಮಗೆ ನಮ್ಮ ತಿರಿವಿಗೆ ತಿಳಿವಿಗೆ ದಕ್ಕಿದಂತೆ ಮಾಡ್ತಾ ಇದ್ವಿ, ಆದರೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಸೊ ನಮಗೆ ಸ್ಟೇಟ್ ಫ್ಯಾಸಿಸಮ್ ಅರ್ಥ ಆಗ್ತಾ ಇಲ್ಲ, ಸಿಸ್ಟಮ್ ಫ್ಯಾಸಿಸಮ್ ಅರ್ಥ ಆಗ್ತಿಲ್ಲ. ಯಾವ್ದನ್ನ ಇದ್ರ ಪೀಠಕ್ಕೆ ಕೇಳ್ತೀನಿ ಅಂತಂದ್ರೆ, ಇವೆಲ್ಲವೂ ಪಠ್ಯಪುಸ್ತಕದ ಕಮ್ಯುನಲೈಸೇಷನ್ ಮತ್ತು ಬ್ರಾಮಿನೈಸೇಷನ್ ಅಲ್ಲಿ ನಡೀತಾ ಇದೆ. ಇನ್ನೂ ಕೆಲವರು ಕೇಳ್ತಾರೆ, ಮನೆಯಿಂದನೇ ಅವನು ಕಮ್ಯುನಲ್ ಆಗಿ ಬಂದಾಗ, ಆ ಮನೆಯೊಳಗಡೆ ವಾತಾವರಣ ಜಾತಿವಾದಿ ಆಗಿದ್ದಾಗ ಈ ಪಠ್ಯಪುಸ್ತಕಗಳು ಹೇಗಿಟ್ರೆ ಏನು ಅವ್ನಿಗೆ ಬದಲಾಯಿಸಕ್ಕಾಗತ್ತೆ ಅನ್ನೋ ಪ್ರಶ್ನೆ ಇದೆ. ಇದು ಇದಕ್ಕೆ ಉತ್ತರವಿಲ್ಲ ಅನ್ನೋದಕ್ಕಿಂತ ನಾವು ಪ್ರಶ್ನೆಗಳಲ್ಲೇ ನಾವು ಉತ್ತರ ಹುಡುಕ್ಬೇಕಾಗತ್ತೆ. ಆ ಥರ ಪ್ರಶ್ನೆ ಏನಕ್ಕೆ ಬಂತು ಅದು ಮುಖ್ಯ ಆಗುತ್ತೆ. ಹೀಗಾಗಿ ಒಂದು ಸಂಕೀರ್ಣವಾದ ವ್ಯವಸ್ಥೆಯಲ್ಲಿದ್ದೀವಿ ನಾವು. ಅದರ ಜೊತೆ ಜೊತೆಗೆ ನಮಗೆ ಹೇಗೆ ಮುಂದುವರಿಬೇಕಂತ ಹೇಳ್ಬಿಟ್ಟು ಸಹ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ನೋಡಿ, ಆರ್ ಎಸ್ ಎಸ್ ನಾವು 80ರ ದಶಕದಲ್ಲಿ ಅಥವಾ 21ನೇ ಶತಮಾನದ ಆರಂಭದಲ್ಲಿ ಕೂಡ ಆರ್ ಎಸ್ ಎಸ್ ಶಾಲೆಗಳ ಬಗ್ಗೆ ಮಾತ್ರ ಮಾತಾಡ್ತಿದ್ವಿ. ಅಲ್ಲಿ ಶಾಲೆಗಳಲ್ಲಿ ಮಕ್ಕಳು ಹೋಗ್ತಾ ಇದಾರಂತೆ. ಈಗ ಅದು ಹೋಗ್ಬಿಟ್ಟಿದೆ. ಈಗ ಸರ್ಕಾರಿ ಶಾಲೆಗಳು, ಸರ್ಕಾರಿ ವಿದ್ಯಾಸಂಸ್ಥೆಗಳು, ಈ ನೋಡಿ ಎನ್ ಸಿ ಆರ್ ಟಿಗೆ ಮನ್ನಣೆ ಸಿಕ್ಬಿಟ್ಟಿದೆ. ಇನ್ನೊಂದು ಯಾವ ಒಂದು ಆರ್ ಎಸ್ ಎಸ್ ಅಂಗ ಸಂಸ್ಥೆಗೆ ಈಕ್ವಲೆಂಟ್ ಟು ದ ಸಿ ಬಿ ಎಸ್ ಸಿ ಅಂದರೆ ಬೋರ್ಡ್ ಮಾಡಿಬಿಟ್ಟಿದ್ದಾರೆ. ಈಗ ನೀವೇ ನಾವೇನು ಮಾಡ್ತೀವಿ ಈಗ ಅದನ್ನು ಹೇಗೆ ಮುಖಾಮುಖಿ ಆಗ್ತದೆ ಅನ್ನೋದ್ರ ಪ್ರಶ್ನೆ ಇರೋದು. ಈ ಪುಸ್ತಕವನ್ನು ಬರೆದಿರೋ ಉದ್ದೇಶ ಸಹ ಹೇಗೆ ಮುಖಾಮುಖಿ ಆಗ್ಬೇಕು ಅನ್ನೋದು ಅಷ್ಟೇ ನನ್ನ ಪ್ರಶ್ನೆ ಆಗುತ್ತೆ. ಇಷ್ಟೊಂದು ಪಠ್ಯಪುಸ್ತಕ ಪರಿಷ್ಕರಣೆ ನಡೆದ್ರೂ ಸಹ ನಮಗೇನು ಮಾಡೋಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ, ಇದನ್ನು ನಮಗೆ ಕಾಡ್ತಿರುವಂಥ ಪ್ರಶ್ನೆ. ಯಾಕೆಂದರೆ ಈಗ ಮೊನ್ನೆ ಸ್ಟೇಟ್ ಎಜುಕೇಷನ್ ಪಾಲಿಸಿಗೋಸ್ಕರ ಒಂದು ಸಮಿತಿ ಮಾಡಿದರೆ ನಿಮಗೆಲ್ಲ ಗೊತ್ತಿದೆ. ಆ ಸಮಿತಿ ಶಿಕ್ಷಣವನ್ನು ಸಮಗ್ರವಾಗಿ ನೋಡುತ್ತೋ ಅಥವಾ ಅಂದರೆ ಒಂದು ಸಮಗ್ರವಾಗಿ ಅಂದರೆ ನಾನು ಹೇಳ್ತಾ ಇದ್ದು ಸರ್ಕಾರ ಶಿಕ್ಷಣವನ್ನು ಒಂದು ಮಧ್ಯಪ್ರವೇಶವಾಗಿ ನೋಡಬಾರ್ದು. ದಟ್ ಇಸ್ ವಾಟ್ ಇಸ್ ಹ್ಯಾಪನಿಂಗ್. ಏನಾಗ್ತದೆ ಅಂದರೆ ಇಟ್ ಇಸ್ ಅಲ್ಲಿ ಬಿಲ್ಡಿಂಗ್ ಇಲ್ಲ ಅಂದರೆ ಬಿಲ್ಡಿಂಗ್ ಕಟ್ಸೋದು, ಅಲ್ಲಿ ಶೌಚಾಲಯ ಇಲ್ಲ ಶೌಚಾಲಯ ಕಟ್ಸೋದಿಲ್ಲ, ಅದು ಬೇರೆ ಪ್ರಶ್ನೆ. ಅಂದರೆ ಮಧ್ಯಪ್ರವೇಶಿಕೆಯಾಗಿ ನೋಡ್ತಾ ಇದೆ, ಇಂಟರ್ಫೆರೆನ್ಸ್. ಆದರೆ ಶಿಕ್ಷಣ ಜೊತೆಗೆ ಸರ್ಕಾರ ಎಂಗೇಜ್ ಆಗ್ತಾ ಇಲ್ಲ. ಇಟ್ ಇಸ್ ನಾಟ್ ಎಂಗೇಜಿಂಗ್. ಎಂಗೇಜ್ ಆದರೆ ಸರ್ಕಾರಕ್ಕೆ ಇಷ್ಟೊತ್ತಿಗೆ 13,000 ಶಿಕ್ಷಕರ ಏನು ಕೋರ್ಟಲ್ಲಿ ಕೇಸ್ ಇತ್ತು ಅದನ್ನು ಬಂದ ಹೊತ್ತು ಅದು ಕೂಡ ಒಂದು ಗ್ಯಾರಂಟಿಯಲ್ಲಿ ಬರ್ತಾ ಇತ್ತು. ಆ ಗ್ಯಾರಂಟಿ 6 ಆಗಬೇಕಾಗಿತ್ತು. ಅವರಿಗೆ ಶಿಕ್ಷಣ ಜೊತೆಗೆ ಎಂಗೇಜ್ ಆಗಿದ್ರೆ ಅದು 6ನೇ ಗ್ಯಾರಂಟಿ ಏನಾಗ್ತಿತ್ತಂದ್ರೆ 13,560 ಶಿಕ್ಷಕರೇನು ಕೋರ್ಟಲ್ಲಿ ಕೇಸ್ ಇದೆ, ಇಮಿಡಿಯೇಟ್ ಆಗಿ ಅದನ್ನು ತೆಗೆದ್ಬಿಟ್ಟು ಒಂದು ತಿಂಗಳೊಳಗೆ ನಾನು ರಿಕ್ರೂಟ್ ಮಾಡ್ಕೊತೀನಿ ಅನ್ನೋ ಒಂದು ಗ್ಯಾರಂಟಿ ಆಗಬೇಕಾಗಿತ್ತು. ಅವ್ರ ಕೈಲಿ ಆಗಲಿಲ್ಲ. ಯಾಕೆಂದರೆ ಅವ್ರಿಗೆ ಅದೊಂದು ಮಧ್ಯಪ್ರವೇಶ ಅಷ್ಟೇ. ಯಾರೋ ಒಂದು ಪ್ರಥಮ ಅನ್ನುವ ಸಂಸ್ಥೆ, ನಿಮ್ಗೆ ಗೊತ್ತಿದೆ, ಪ್ರಥಮ ಅನ್ನುವ ಸಂಸ್ಥೆ ಔಟ್ಸೋರ್ಸ್ ಮಾಡಿಬಿಟ್ಟಿದ್ದಾರೆ ಅವರು ಎಲ್ಲವನ್ನು. ಅದು ಬಂದ್ಬಿಟ್ಟು ಒಂದು ಖಾಸಗಿ ಎನ್ ಜಿ ಒ ಅದು. ಅದು ಬಂದ್ಬಿಟ್ಟು ಸರ್ಕಾರಿ ಶಾಲೆಯಲ್ಲಿರುವಂತಹ ಎಲ್ಲ ಅವಗುಣಗಳನ್ನು ಹೇಳ್ತಾ ಹೋಗುತ್ತೆ. 8ನೇ ವಯಸ್ಸಿನ ಗಣಿತ ಶಾಸ್ತ್ರ ಓದೋರಿಗೆ ಮಗ್ಗಿ ಬರಲ್ಲ. ಇದು ತಪ್ಪು ಸರಿ ಪ್ರಶ್ನೆ ಅಲ್ಲ. ಹೇಗೆ ಒಂದು ಎನ್ ಜಿ ಒ ಸರ್ಕಾರಿ ಶಾಲಾ ವ್ಯವಸ್ಥೆಯನ್ನು ಡಿಸೈಡ್ ಮಾಡ್ತಾ ಇದೆ ಅಂದರೆ ದೇ ಆರ್ ನಾಟ್ ಎಂಗೇಜಿಂಗ್. ಎಂಗೇಜ್ ಆಗ್ತಲ್ಲ. ಇವತ್ತು ಇವತ್ತು ಅಜಿಮ್ ಪ್ರೇಮ್ ಯೂನಿವರ್ಸಿಟಿಗೆ ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ ಅವ್ರು ಆಲ್ಮೋಸ್ಟ್ ಎಲ್ಲ ಡಿಸೈಡ್ ಮಾಡುವಂಥ ಕೆಲಸಗಳನ್ನು ಎಲ್ಲ ಅಜಿಮ್ ಪ್ರೇಮ್ ಯೂನಿವರ್ಸಿಟಿ ಕೊಟ್ಟಿದ್ದಾರೆ. ಇದು ಸರ್ಕಾರ ಏನು ನೋಡ್ತಾ ಇದೆ ಅಂದರೆ ಮಧ್ಯಪ್ರವೇಶ. ಟೀಚರ್ಸ್ ಟ್ರೈನಿಂಗ್ ಆಗ್ಬೇಕಂದ್ರೆ ಎನ್ ಜಿ ಒಗಳಿಗೆ ಕೊಡುವಂಥದ್ದು, ಅಜೀಂ ಪ್ರೇಮ್ಜಿ ಕೊಡುವಂಥದ್ದು. ನಿಮ್ಗೆ ಗೊತ್ತಿರಬೇಕು, ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿನಲ್ಲೇ ಎನ್ ಇ ಪಿ ರಚನೆಗೊಂಡಿದ್ದು ಅನಧಿಕೃತವಾಗಿ. ಅದರ ಮುಖ್ಯಸ್ಥ ಅನಿಲ್ ಏನೇನು ಬರೆದಿದ್ದಾರೆ ಅಂತ ನೀವು ಓದಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಾವು ಹೇಗೆ ಇದನ್ನು ಮುಂದಣದಾರಿ ಅಂತ ನಾನು ಅದನ್ನು ಯಾಕೆ ಕರಿತೀನಿ ಅಂತಂದರೆ, ಅಲ್ಲಮ್ಮ ಹಿಂದಣದಾರಿಯನ್ನು ಅರಿಯದೆ ಮುಂದಣದಾರಿಯನ್ನು ಹೋಗೋಕ್ಕಾಗಲ್ಲ ಅಂತ ಹೇಳೋದು ನಿಜ. ಹಿಂದಣ ದಾರಿಯಲ್ಲೇ ನಾವು ಸೋಲ್ತಾ ಇರೋವಾಗ ಹೇಗೆ ಮುಂದಣ ದಾರಿಗೆ ಹೋಗೋದು ಅನ್ನೋದು ಕೂಡ ಈ ಪುಸ್ತಕದಲ್ಲಿ ಭಾಳ
ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಮತ್ತೆ ಮತ್ತೆ ಹೇಳ್ತಿರೋದು, ಈಗ ಒಂದು ದೊಡ್ಡ ಜವಾಬ್ದಾರಿ ಇದೆ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಮಾಡಿದ್ದಾರೆ, ಮತ್ತೆ ನಮ್ಮ ಬೇಡಿಕೆ ಅಂತೆ ಒಂದು ಆಯೋಗ ಹೋಗಿ ಮಾಡಿದಾರೆ ಅಂತ ಅನ್ಕೊಂಡಿದ್ದೀನಿ. ಇಟ್ಸ್ ಬಿಕಮಿಂಗ್ ಎ ಕಮಿಷನ್, ಸೊ ಅದಕ್ಕೆ ಒಂದು ಸ್ಟ್ಯಾಚ್ಯೂಟ್ರಿ ಸಿಗುತ್ತೆ. ಅಲ್ಲಿರುವಂತಹ ಸದಸ್ಯರು ವಿದ್ವಾಂಸರಿದ್ದಾರೆ, ಅವರು ಹೇಗೆ ಇದನ್ನು ಗ್ರಹಿಸ್ತಾರೆ, ಒಂದು ಪೆಡಗಾಜಿಯನ್ನು ಹೇಗೆ ಗ್ರಹಿಸ್ತಾರೆ ಅನ್ನೋದು ಭಾಳ ಮುಖ್ಯ. ಯಾಕಂದರೆ ಇಲ್ಲಿ ಪೆಡಗಾಜಿ ಅನ್ನೋ ಚರ್ಚೆ ಆಗ್ತಿಲ್ಲ, ಇಲ್ಲ ಭಾರತದಲ್ಲಿ ಒಂದು ಪೆಡಗಾಜಿ ಅನ್ನೋ ಚರ್ಚೆ ಕೂಡ ನಮ್ಗೆ ಗೊತ್ತಾಗ್ತಿಲ್ಲ. ಹೇಗೆ ಪಠ್ಯಗಳನ್ನು ಆಯ್ಕೆ ಮಾಡಬೇಕು, ಹೇಗೆ ಪಠ್ಯ ಪುಸ್ತಕ ರಚನೆ ಮಾಡಬೇಕು, ಹೇಗೆ ಬೋಧನಾ ಕ್ರಮ, ಹೇಗೆ ಕಲಿಕಾ ಕ್ರಮ, ಅದು ಇವತ್ತಿಗೂ ಭಾರತದಲ್ಲಿ ಇಲ್ಲ. ಅದು ಅದನ್ನು ಆ ಸ್ಟೇಟ್ ಎಜುಕೇಷನ್ ಪಾಲಿಸಿಯಲ್ಲಿ ಇರುವಂಥವ್ರು ಗಮನಿಸ್ತಾರ. ಯಾಕೆಂತಂದರೆ ನೀವು ಒತ್ತು ಪೆಡಗಾಜಿಯನ್ನು ಮಾಡದೆ ಹೋದರೆ, ವಂಚಿತ ಸಮುದಾಯಗಳಿಗೆ ಒಂದು ಪೆಡಗಾಜಿಯನ್ನು ರೂಪಿಸದೆ ಹೋದರೆ ಎಲ್ಲ ಹೋರಾಟಗಳು ಎಲ್ಲ ಸಂಘಟನೆಗಳು ಕೂಡ ಒಂದು ಹಂತಕ್ಕೆ ಮಾತ್ರ ಒಂದು ಜಡತ್ವ ಆಗ್ಬಿಡ್ತಾವೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗುತ್ತೆ. ಹೀಗಾಗಿ ಸ್ಟೇಟ್ ಎಜುಕೇಷನ್ ಪಾಲಿಸಿ ಶಿಕ್ಷಣವನ್ನು ಸಮಗ್ರವಾಗಿ ಗ್ರಹಿಸುತ್ತೋ ಅಥವಾ ಮಧ್ಯಪ್ರವೇಶಿಕೆಯಾಗಿ ಗ್ರಹಿಸುತ್ತೋ ಎನ್ನುವುದರ ಮೇಲೆ ನಮ್ಮ ಮುಂದಿನ ರಾಜ್ಯ ಶಿಕ್ಷಣ ನೀತಿ ಇದೆ. ಅದರ ಜೊತೆ ಜೊತೆಗೆ ಈ ಬ್ರಾಹ್ಮಣೀಕರಣ ಮತ್ತು ಮತೀವಾದೀಕರಣ ಎನ್ನುವುದನ್ನು ತಡೆಯುವುದಕ್ಕೆ ನಮ್ಮಲ್ಲಿ ಸಿದ್ಧತೆ ಮಾಡ್ಕೊಳ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಬಹಳ ಮತ್ತಷ್ಟು ಬಿಕ್ಕಟ್ಟು ಎದುರಾಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.